ಹಾಯ್ ಹಲೋ ವಿವರ್ಸ್, ವೆಲ್ಕಮ್ ಟು ಮೈ ಚಾನಲ್ ಸಮಾ ಫುಡ್ಸ್. ನಾನಿವತ್ತು ಕರಾವಳಿ ಮತ್ತು ಮಲೆನಾಡು ಜನರು ನಾಗರ ಪಂಚಮಿ ಮತ್ತು ಗಣೇಶ ಹಬ್ಬಕ್ಕೆ ಮಾಡುವಂತಹ ಪಾತೋಳಿ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಈ ರೆಸಿಪಿಗೆ ಒಂಚೂರು ಎಣ್ಣೆನ ಬಳಸೋದಿಲ್ಲ, ಹಾಗಾಗಿ ಇದು ತುಂಬಾ ಆರೋಗ್ಯಕರ ಅಂತ ಹೇಳ್ಬೋದು. ಹಾಗಿದ್ರೆ ಬನ್ನಿ ಈ ಅರ್ಶಿನದ ಎಲೆ ಪಾತೋಳಿನ ಹೇಗೆ ಮಾಡೋದು ಅಂತ ನೋಡೋಣ. ವಿಡಿಯೋ ನೋಡೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಅಂತ ಟ್ಯಾಪ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಸಹ ಮಾಡಿ. ಈ ಅರಿಶಿನೆಲೆಯ ಪಾತೋಳಿನ ಮಾಡೋದಕ್ಕೆ ಮೊದಲಿಗೆ ನಾನು ಒಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ. ಪ್ಯಾನ್ಗೆ ಒಂದು ದೊಡ್ಡ ಕಪ್ಪಾಗುವಷ್ಟು ಫ್ರೆಶ್ ತೆಂಗಿನಕಾಯಿ ತುರಿನ ತಗೊಂಡಿದ್ದೀನಿ. ಇದನ್ನು ಮಿಕ್ಸಿಗೆಲ್ಲ ಹಾಕಬಾರ್ದು, ತುರಿದಿರೋಂತಹ ತೆಂಗಿನಕಾಯಿ ತುರಿನ ಡೈರೆಕ್ಟಾಗಿನೇ ಬಳಸೋದು. ಮಿಕ್ಸಿಗೆಲ್ಲ ಹಾಕಿ ತುಂಬ ನೈಸಾಗಿ ರುಬ್ಬಿದ್ರೆ ಇದು ಚೆನ್ನಾಗಿರಲ್ಲ. ಆನಂತರ ನಾನು ಯಾವ ಕಪ್ಪಲ್ಲಿ ಫ್ರೆಶ್ ತೆಂಗಿನಕಾಯಿ ತುರಿನ ತೊಗೊಂಡಿದ್ನೋ ಒಂದು ಕಪ್ಪು, ಅದೇ ಕಪ್ಪಲ್ಲಿ ಅರ್ಧ ಕಪ್ಪಾಗುವಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಬೆಲ್ಲನ ನಿಮ್ಮ ಸಿಹಿಗೆ ಅನುಗುಣವಾಗಿ ನೋಡಿಕೊಂಡು ತೊಗೊಳ್ಳಿ. ನಾನು ಇಲ್ಲಿ ಅರ್ಧ ಕಪ್ಪಷ್ಟು ತೊಗೊಂಡಿದ್ದೀನಿ. ಆನಂತರ ಬೆಲ್ಲ ಕರಗೋದಕ್ಕೆ ಒಂದು 2 ಟೇಬಲ್ಸ್ಪೂನ್ ಆಗುವಷ್ಟು ಹಾಲನ್ನು ಬಳಸಿದ್ದೀನಿ. ಈಗ ಲೋ ಟು ಮೀಡಿಯಂ ಫ್ಲೇಮಲ್ಲಿ ಬೆಲ್ಲ ಕರಗೋವರೆಗೂ ಚೆನ್ನಾಗಿ ನಾನು ಇದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ತೀನಿ. ಇವಾಗ ನೋಡಿ ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿದೆ. ನಾನೀಗ ಒಂದು 2-3 ಏಲಕ್ಕಿನ ಜಜ್ಜಿ ಸೇರಿಸ್ತಾ ಇದ್ದೀನಿ. ಈಗ ಮತ್ತೆ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಪಾಕ ಬರೋವರೆಗೂ ಇದನ್ನು ಈ ಥರ ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬೆಲ್ಲ ನೀರು ಬಿಟ್ಕೊಂಡಿರುತ್ತಲ್ಲ, ಅದರದ್ದು ತೇವಾಂಶ ಎಲ್ಲ ಡ್ರೈ ಆಗೋವರೆಗೂ ಸ್ವಲ್ಪ ಹೊತ್ತು ಬಾಡಿಸ್ಕೊಂಡ್ರೆ ಸಾಕು. ಇವಾಗ ನೋಡಿ ಇದಾಗಿದೆ, ನಾನು ಅದನ್ನು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಬಿಡ್ತೀನಿ. ಆನಂತರ ನಾನಿಲ್ಲಿ ಅಕ್ಕಿನ ನೆನೆಸ್ಕೊಂಡಿದ್ದೀನಿ. ಅಕ್ಕಿನ ಒಂದು 12 ಅವರ್ ನೆನೆಸ್ಕೊಂಡಿದ್ದೀನಿ, ಅಂದರೆ ಓವರ್ ನೈಟು ನೆನೆಸ್ಕೊಂಡು ತೊಗೊಂಡಿದ್ದೀನಿ. ಒಂದು ಗ್ಲಾಸ್ ಆಗುವಷ್ಟು ಅಕ್ಕಿನ ನಾನಿಲ್ಲಿ ನೆನೆಸಿ ತಗೊಂಡಿದ್ದೀನಿ. ಇವಾಗ ನೋಡಿ ಅಕ್ಕಿ ಚೆನ್ನಾಗಿ ನೆಂದಿದೆ. ಈಗ ನಾನು ಇದನ್ನು ಒಂದು ಮಿಕ್ಸಿ ಜಾರ್ಗೆ ತೆಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಮಾಮೂಲಾಗಿ ದೋಸೆ ಇಡ್ಲಿ ಮಾಡೋದಕ್ಕೆ ಬಳಸ್ತೀವಲ್ಲ ರೇಷನ್ ಅಕ್ಕಿ, ಅದೇ ಅಕ್ಕಿನ ತಗೊಂಡಿದ್ದೀನಿ. ನೋಡಿ ಈಗ ಮಿಕ್ಸಿ ಜಾರ್ಗೆ ಅಕ್ಕಿನೆಲ್ಲ ಟ್ರಾನ್ಸ್ಫರ್ ಮಾಡ್ಕೊಂಡ ನಂತರ ಸ್ವಲ್ಪನೇ ಸ್ವಲ್ಪ ನೀರನ್ನು ಸೇರಿಸ್ತಾ ಇದ್ದೀನಿ. ಜಾಸ್ತಿ ನೀರನ್ನ ಸೇರ್ಸೋಕ್ಕೆ ಹೋಗಬೇಡಿ, ಇದನ್ನು ಗಟ್ಟಿಯಾಗಿ ನಾವು ರುಬ್ಕೊಂಡು ತಗೋಬೇಕಾಗತ್ತೆ. ನೋಡಿ ಇವಾಗ ನಾನು ಇದನ್ನು ಮಿಕ್ಸಿನಲ್ಲಿ ಚೆನ್ನಾಗಿ ಗಟ್ಟಿಯಾಗಿ ನೈಸಾಗಿ ರುಬ್ಕೊಂಡು ತಗೊಂಡಿದ್ದೀನಿ. ಈಗ ನಾನು ಇದನ್ನು ಒಂದು ಬೌಲ್ಗೆ ತೆಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ ಎಷ್ಟು ನೈಸಾಗಿ ಮತ್ತು ಎಷ್ಟು ಗಟ್ಟಿಯಾಗಿ ರುಬ್ಕೊಂಡಿದ್ದೀನಿ ಅಂತ ಗೊತ್ತಾಗ್ತಿದೆ ಅಲ್ವಾ? ಈ ಥರನೇ ಇರಬೇಕು, ತುಂಬ ತೆಳು ಆದರೆ ಇದು ಚೆನ್ನಾಗಿರಲ್ಲ. ನೋಡಿ ಇದನ್ನು ಈಗ ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊಂಡಿದ್ದಾಯಿತು. ಆನಂತರ ನಾನು ಇದಕ್ಕೆ ಒಂದು 2 ಪಿಂಚ್ ಆಗುವಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಉಪ್ಪು ಜಾಸ್ತಿ ಬೇಡ, ಸ್ವಲ್ಪ ಆದರೆ ಸಾಕು. ಈಗ ಇದನ್ನೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿ ತಗೊಳ್ತೀನಿ. ರುಬ್ಕೊಂಡಿರೋಂತಹ ಈ ಅಕ್ಕಿ ಹಿಟ್ಟಿನ ಜೊತೆಗೆ ಉಪ್ಪು ಚೆನ್ನಾಗಿ ಬೆರೆಯೋ ಥರ ಮಿಕ್ಸ್ ಮಾಡಿ ತಗೋಬೇಕು. ಹಿಟ್ಟು ಸ್ವಲ್ಪ ಗಟ್ಟಿಯಾಗಿರುತ್ತಲ್ವ, ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಅಕ್ಕಿನ ರುಬ್ಬೋವಾಗಲೇ ಮಿಕ್ಸಿಗೆ ಉಪ್ಪನ್ನು ಸೇರಿಸಿ. ಇವಾಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾಯಿತು, ಅದನ್ನು ಸಹ ಸೈಡ್ಗೆ ಎತ್ತಿಟ್ಕೊಳ್ತೀನಿ. ಆನಂತರ ನಾನಿಲ್ಲಿ ಅರಿಶಿನದ ಎಲೆನ ತಗೊಂಡಿದ್ದೀನಿ. ಈ ಅರಿಶಿನದ ಎಲೆನ ಚೆನ್ನಾಗಿ ತೊಳೆದು ತಗೊಂಡಿದ್ದೀನಿ. ಈ ಪಾತೋಳಿನ ಅರಿಶಿನದ ಎಲೆಯಲ್ಲೇ ಮಾಡೋದು. ಅರಿಶಿನದ ಎಲೆ ಸಿಗಲಿಲ್ಲ ಅಂತಂದರೆ ಬಾಳೆ ಎಲೆಲೂ ಸಹ ಮಾಡ್ಕೋಬಹುದು, ಆದರೆ ಅರಿಶಿನದ ಎಲೆಯಲ್ಲಿ ಬರೋಂತಹ ಫ್ಲೇವರು ಬರೋದಿಲ್ಲ. ಇದರಲ್ಲಿ ಬೇಯಿಸಿದಾಗ ತುಂಬ ಸ್ಮೆಲ್ ಇರುತ್ತೆ, ಅಂದರೆ ಅರಿಶಿನದ್ದೇ ಸ್ಮೆಲ್ ಬರುತ್ತೆ. ಈಗ ತೊಳೆದಿರೋಂತಹ ಅರಿಶಿನದ ಎಲೆನ ಚೆನ್ನಾಗಿ ಒರೆಸಿ ತಗೊಂಡಿದ್ದೀನಿ. ಈ ಅರಿಶಿನದ ಎಲೆನ ಸ್ವಲ್ಪ ಹಿಂದೆ ಮತ್ತು ಮುಂದಗಡೆ ಕಟ್ ಮಾಡಿಕೊಂಡು ತಗೋಬೇಕಾಗತ್ತೆ. ಅದಕ್ಕಾಗಿ ನಾನಿಲ್ಲಿ ಅರಿಶಿನದ ಎಲೆನ ಎರಡೂ ಭಾಗದಲ್ಲಿ ಕಟ್ ಮಾಡಿ ತಗೊಳ್ತಾ ಇದ್ದೀನಿ. ಆನಂತರ ಒಂದು ಅರಿಶಿನದ ಎಲೆಯಲ್ಲಿ 2 ಭಾಗ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಹಿಂದ್ಗಡೆ ಮತ್ತು ಮುಂದೆ ಇರೋಂತಹ ಭಾಗನ ಸ್ವಲ್ಪ ಕಟ್ ಮಾಡಿ ತೆಗೆದು ಅದರಲ್ಲಿ 2 ಪೀಸ್ ಮಾಡಿ ತಗೊಂಡಿದ್ದೀನಿ. ಇದೇ ಥರ ನಾನೆಲ್ಲ ಅರಿಶಿನದ ಎಲೆನೂ ಕಟ್ ಮಾಡಿ ತಗೊಳ್ತೀನಿ. ಇವಾಗ ನೋಡಿ ಎಲ್ಲ ಅರಿಶಿನದ ಎಲೆನ ಚೆನ್ನಾಗಿ ಕಟ್ ಮಾಡಿ
ತಗೊಂಡಿದ್ದಾಯಿತು. ಈಗ ಏನು ಮಾಡಬೇಕು ಅಂದರೆ, ಒಲೆ ಮೇಲೆ ಒಂದು ಇಡ್ಲಿ ಪಾತ್ರೆಗೆ ನೀರನ್ನು ಹಾಕಿ ಬಿಸಿಯಾಗೋದಕ್ಕೆ ಇಟ್ಕೋಬೇಕು. ನಾನಿಲ್ಲಿ ಇಡ್ಲಿ ಕುಕ್ಕರ್ಗೆ ನೀರು ಹಾಕಿ ಬಿಸಿಯಾಗೋದಕ್ಕೆ ಇಟ್ಟಿದ್ದೀನಿ. ನೀರು ಚೆನ್ನಾಗಿ ಕುದಿಯೋಷ್ಟರಲ್ಲಿ ಮುಂದಿನ ಪ್ರಿಪ್ರೇಷನ್ನ ಮಾಡ್ಕೋಬೇಕು. ಇವಾಗ ನಾನು ಒಂದು ಎಲೆನ ತಗೊಳ್ತೀನಿ. ನಾನಾಗಲೇ ಕಟ್ ಮಾಡಿ ತಗೊಂಡಿದ್ನಲ್ಲ, ಅದರಲ್ಲಿ ಒಂದು ಎಲೆನ ತಗೊಂಡಿದ್ದ ನಂತರ ಅಕ್ಕಿನ ಮಿಕ್ಸಿಗೆ ಹಾಕಿ ಉಪ್ಪು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ಮಿಶ್ರಣನ, ಅದನ್ನು ತಗೊಂಡಿದ್ದೀನಿ. ಅದನ್ನು ಇನ್ನೊಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಅಕ್ಕಿನ ನಾವು ತುಂಬ ನೈಸಾಗಿ ಮತ್ತು ಗಟ್ಟಿಯಾಗಿ ಗ್ರೈಂಡ್ ಮಾಡಿರೋದ್ರಿಂದ ಅದು ಗಟ್ಟಿಯಾಗಿರುತ್ತೆ. ಹಾಗಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಆನಂತರ ಒಂದು ಸಣ್ಣ ಚಮಚದಿಂದ ಒಂದು ಚಮಚದಷ್ಟು ಹಿಟ್ಟನ್ನು ಅರಿಶಿನದೆಲೆ ಮೇಲೆ ಹಾಕಿ ಈ ಥರ ನೀಟಾಗಿ ಸವರ್ತಾ ಇದ್ದೀನಿ. ಇದು ಕೈಗೆ ಅಂಟುತ್ತೆ, ಹಾಗಾಗಿ ಸ್ಪೂನಲ್ಲಿ ಮಾಡಿದ್ರೆ ತುಂಬ ಈಸಿ ಆಗುತ್ತೆ. ನಾನು ಇದನ್ನು ಸ್ಪೂನಲ್ಲೇ ಎಲೆ ಮೇಲೆಲ್ಲ ಚೆನ್ನಾಗಿ ಹರಡ್ಕೊಳ್ತೀನಿ. ಎಲೆ ದೊಡ್ಡದಾಗಿತ್ತು ಅಂದರೆ ಒಂದು ಚಮಚದಕ್ಕಿಂತ ಸ್ವಲ್ಪ ಜಾಸ್ತಿನೇ ಹಿಟ್ಟನ್ನು ಹಾಕ್ಬೋದು. ಎಲೆ ಒಂದೊಂದು ಸಲ ಸಣ್ಣ ಸಣ್ಣದಿರುತ್ತೆ, ಆಗ ಒಂದು ಚಮಚನೇ ಸಾಕಾಗತ್ತೆ. ನಾನಿಲ್ಲಿ ಇನ್ನೂ ಅರ್ಧ ಚಮಚದಷ್ಟು ಹಿಟ್ಟನ್ನು ಹಾಕಿ ಚೆನ್ನಾಗಿ ಸವರ್ತಾ ಇದ್ದೀನಿ. ಯಾಕಂದರೆ ನಾನಿಲ್ಲಿ ತಗೊಂಡಿರೋಂತಹ ಎಲೆ ಸ್ವಲ್ಪ ಅಗಲವಾಗಿದೆ, ಹಾಗಾಗಿ ನಾನು ಒಂದೂವರೆ ಚಮಚದಷ್ಟು ಸಣ್ಣ ಚಮಚದಿಂದ ಒಂದೂವರೆ ಚಮಚದಷ್ಟು ಹಿಟ್ಟಾಕಿ ಈ ಥರ ಸವರ್ತಾ ಇದ್ದೀನಿ. ಎಲೆ ಸಣ್ಣದಾಗಿತ್ತು ಅಂದರೆ ಒಂದು ಚಮಚ ಸಾಕಾಗತ್ತೆ. ಆನಂತರ ನಾನಿಲ್ಲಿ ಹಸಿಕಾಯಿ ಮತ್ತು ಬೆಲ್ಲ ಹಾಕಿ ಹೂರ್ಣನ ಮಾಡ್ಕೊಂಡಿದ್ನಲ್ಲ, ಆ ಮಿಕ್ಸ್ಚರ್ನ ಸ್ವಲ್ಪ ಸ್ವಲ್ಪನೇ ಎಲೆ ಮೇಲೆ ಈ ಥರ ಇಟ್ಕೊಳ್ತೀನಿ. ಸಿಹಿ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಹಾಕಿ, ಕಮ್ಮಿ ಸಿಹಿ ಅಂದರೆ ಕಮ್ಮಿ ಹೂರ್ಣನ ಸೇರಿಸಿ. ಇವಾಗ ನೋಡಿ ಈ ಥರ ಮಾಡ್ಕೋಬೇಕು. ಇದಾದ ನಂತರ ನಾವು ಇಡ್ಲಿ ಪಾತ್ರೆಯಲ್ಲಿ ನೀರನ್ನು ಹಾಕಿ ಅದನ್ನು ಕುದಿಯೋದಕ್ಕೆ ಇಟ್ಟಿದ್ವಲ್ಲ, ಅದು ಚೆನ್ನಾಗಿ ಕುದಿತಾ ಇರಬೇಕು. ಅಂಥ ಟೈಮಲ್ಲಿ ನಾನು ಒಂದು ಇಡ್ಲಿ ತಟ್ಟೆನ ಇಟ್ಟು ಸ್ಟೀಮ್ ಮಾಡೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಆನಂತರ ನಾನಿಲ್ಲಿ ಅರಿಶಿನದೆಲೆನ ಈ ಥರ ನೀಟಾಗಿ ಮಡ್ಚ್ಕೊಳ್ತೀನಿ. ನೋಡ್ತಾ ಇದ್ದೀರಲ್ಲ, ಈ ಥರ ಮಡ್ಚಿದ್ರೆ ಆಯಿತು. ಈ ಅರಿಶಿನದೆಲೆಗೆ ಚೂರು ಚೂರು ಎಣ್ಣೆನ ಬಳಸಿಲ್ಲ ನಾವು. ನೋಡ್ತಾ ಇದ್ದೀರಲ್ಲ, ಈ ಥರ ರೆಡಿ ಆದಮೇಲೆ ಇದನ್ನು ಇಡ್ಲಿ ಪಾತ್ರೆಯಲ್ಲಿ ತಟ್ಟೆನ ಇಟ್ಬಿಟ್ಟು, ಅಂದರೆ ಇಡ್ಲಿ ತಟ್ಟೆನ ಇಟ್ಬಿಟ್ಟು ರೆಡಿ ಮಾಡ್ಕೊಂಡಿದ್ವಲ್ಲ, ಅದರಲ್ಲಿ ಈ ಥರ ಒಂದೊಂದನ್ನೇ ರೆಡಿ ಮಾಡ್ಕೊಂಡು ಜೋಡಿಸ್ತಾ ಹೋಗಬೇಕು. ನಾನು ಆಗಲೇ ತೋರಿಸಿದ್ನಲ್ಲ, ಪ್ರತಿಯೊಂದು ಅರಿಶಿನದೆಲೆಗೂ ಅದೇ ಥರ ಅಕ್ಕಿ ಹಿಟ್ಟನ್ನು ಸವರಿ ಆನಂತರ ಅದರ ಮೇಲುಗಡೆ ಕಾಯಿ ಮತ್ತು ಬೆಲ್ಲದ ಮಿಶ್ರಣನ ಇಟ್ಟು ನೀಟಾಗಿ ಮಡಚಿ ಈ ಥರ ಇಡ್ಲಿ ಪಾತ್ರೆಯಲ್ಲಿ ಒಂದೊಂದಾಗಿ ಜೋಡಿಸ್ಕೊಂಡು ತಗೋಬೇಕು. ಇದನ್ನು 20 ನಿಮಿಷ ಸ್ಟೀಮ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ 20 ನಿಮಿಷ ಸ್ಟೀಮ್ ಆಗಿದೆ, ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ತೋರಿಸ್ತೀನಿ. ಇದು ಬೆಂದಿದೆ ಅಂತ ಹೇಗೆ ಅರ್ಥ ಆಗುತ್ತೆ ಅಂದರೆ, ನಾವೀಗ ಅದನ್ನು ತಿಳ್ಕೊಬೇಕು ಅಂದರೆ ನೋಡಿ, ನಾನು ಏನು ಮಾಡಿಲ್ಲ, ತುಂಬ ಬಿಸಿಯಾಗಿದೆ. ಆದರೂ ಕೂಡ ಜಸ್ಟ್ ಎಲೆನ ತೆಗೆದ್ರೆ ಸಾಕು, ನೀಟಾಗಿ ಬರುತ್ತೆ, ಒಂಚೂರು ಅಂಟ್ಕೊಳ್ಳಲ್ಲ. ಅಂಟ್ಕೊಳ್ತಿದೆ ಅಂದರೆ ಅದನ್ನು ಇನ್ನೂ ಬೇಯಿಸಬೇಕು ಅಂತ ಅರ್ಥ. ಈ ಥರ ನೀಟಾಗಿ ಬರುತ್ತೆ ಅಂದರೆ ಅದು ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಇವಾಗ ನೋಡಿ ಇದು ಚೆನ್ನಾಗಿ ಬೆಂದಿದೆ. ನಾನು ಇದನ್ನು ಒಂದೊಂದೇ ತೆಗೆದು ಪ್ಲೇಟಲ್ಲಿ ತಗೊಳ್ತೀನಿ. ಈ ಪಾತೋಳಿನ ಮಾಡಬೇಕಾದ್ರೆ ಮನೆಯೆಲ್ಲ ಅರಿಶಿನದ ವಾಸನೆ ಬರ್ತಾ ಇರುತ್ತೆ, ಘಮ್ ಅಂತಿರುತ್ತೆ. ಸೊ ಅದು ತುಂಬ ಇಷ್ಟ ಆಗುತ್ತೆ. ಈ ಅರಿಶಿನದೆಲೆ ಕಡುಬು ಅಥವಾ ಪಾತೋಳಿಲೂ ಕೂಡ ಅದರ ಸ್ಮೆಲ್ಲು ಮತ್ತು ಫ್ಲೇವರು ಬಂದಿರುತ್ತೆ. ಅದು ತಿನ್ನೋವಾಗ ತುಂಬ ಚೆನ್ನಾಗನ್ಸುತ್ತೆ, ಇಷ್ಟ ಆಗುತ್ತೆ. ಇವಾಗ ನೋಡಿ ಎಲ್ಲನೂ ನಾನು ಇಡ್ಲಿ ಕುಕ್ಕರಿಂದ ತೆಗೆದು ತಗೊಂಡಿದ್ದೀನಿ. ಇದು ತುಂಬ ಬಿಸಿಯಾಗಿದೆ, ಆದರೂ ನಾನೊಂದನ್ನು ಬಿಡಿಸಿ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಬಿಡ್ತಾ ಇದೆ ಅಂತ. ಒಂಚೂರು ಎಣ್ಣೆ ಹಚ್ಚಿಲ್ಲ, ಆದರೂ ಕೂಡ ನೀಟಾಗಿ ಅಂಟ್ಕೊಳ್ದಿರ ಬರ್ತಾ ಇದೆ. ನೋಡಿ ಇದನ್ನು ನಾವು ತಿನ್ನೋವಾಗಲೇ ಬಿಡಿಸಿ ಬಿಡಿಸಿ ತಿನ್ನಬೇಕು, ಒಟ್ಟಿಗೆ ಎಲ್ಲನೂ ಬಿಡಿಸಿ ಇಡಬಾರ್ದು. ಈ ಪಾತೋಳಿ ಜೊತೆಗೆ ತುಪ್ಪ ಒಳ್ಳೆ ಕಾಂಬಿನೇಷನ್ ಆಗುತ್ತೆ, ತುಪ್ಪ ಹಾಕ್ಕೊಂಡು ತಿಂದರೆ ಇದ್ರ ಟೇಸ್ಟು ಡಬಲ್ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸಿಂಪಲಾಗಿ ಕಮ್ಮಿ ಸಮಯದಲ್ಲಿ ಮತ್ತು ಕಮ್ಮಿ ಇಂಗ್ರೀಡಿಯೆಂಟ್ಸಲ್ಲಿ ಚೂರೇ ಚೂರು ಎಣ್ಣೆನ ಬಳಸ್ದೆ ಹೆಚ್ಚು ಆರೋಗ್ಯಕರ ಅರಿಶಿನೆಲೆಯ ಪಾತೋಳಿನ ಹೇಗೆ ಮಾಡೋದು ಅಂತ. ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬ ಇಷ್ಟ ಆಯಿತು ಮತ್ತು ಡಿಫ್ರೆಂಟ್ ಆಗಿರೋ ಈ ವಿಡಿಯೋ ನಿಮ್ಮೆಲ್ಲರಿಗೂ ಲೈಕ್ ಆಯಿತು ಅಂತ ಭಾವಿಸ್ತೀನಿ. ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. ಬಾಯ್ ಫ್ರೆಂಡ್ಸ್.